बोलते हैं, साईं बोलते हैं। ಈ ದಿನಗಳಲ್ಲಿ ನಿನ್ನ ಉದ್ಯೋಗ ಮಾಡುವಲ್ಲಿ ನಿನಗೆ ತುಂಬಾ ಕಷ್ಟಗಳು ಎದುರಾಗುತ್ತಿವೆ ಎಂದು ನನಗೆ ತಿಳಿದಿದೆ. ಜನರು ನಿನ್ನೆದುರು ಸಮಸ್ಯೆಗಳನ್ನು ತಂದೊಡ್ಡುತ್ತಿದ್ದಾರೆ. ನಿನ್ನ ಜೊತೆ ತುಂಬಾ ರಾಜಕೀಯ ನಡೆಯುತ್ತಿದೆ ಎಂದು ನನಗೆ ತಿಳಿದು ಬರುತ್ತಿದೆ. ಹಾಗಾದರೆ ಮಗುವೆ, ಯಾವುದು ನಡೆಯುತ್ತಿದೆಯೋ ಅದು ನಡೆಯಲಿ, ನೀನು ಶಾಂತವಾಗಿ ಇರು. ಕೆಲ ಸಂದರ್ಭಗಳಲ್ಲಿ ಶಾಂತವಾಗಿರುವುದೇ ಒಳ್ಳೆಯದು. ನಿನ್ನ ಕೆಲಸದ ಮೇಲೆ ಧ್ಯಾನ ಇಡು, ಜನರ ಕಡೆಗಲ್ಲ. ಯಾರಾದರೂ ನೀನು ಕೆಟ್ಟವನೆಂದು ಹೇಳಿದರೆ ನೀನು ಕೆಟ್ಟವನಾಗುವುದಿಲ್ಲ. ನೀನು ಹೇಗಿದ್ದೀಯಾ ಎಂದು ನಿನಗೆ ತಿಳಿದಿದೆ ಮತ್ತು ನನಗೆ ತಿಳಿದಿದೆ. ನಿನ್ನ ಮನದಲ್ಲಿ ಯಾರಲ್ಲೂ ವೈರತ್ವವಿಲ್ಲ ಮತ್ತು ನೀನು ಯಾವಾಗಲೂ ಎಲ್ಲರಿಗಾಗಿ ಒಳ್ಳೆಯದನ್ನೇ ಯೋಚಿಸುತ್ತೀಯ. ಇದೇ ತರಹ ನೀನು ಆಳವಾಗಿ ನಿನ್ನನ್ನು ನೀನು ತಿಳಿದರೆ ಆಗ ಬೇರೆ ಯಾರಾದರೂ ನಿನ್ನ ಬಗ್ಗೆ ಹೇಳಲಿ ಬಿಡಲಿ, ಇದರಿಂದ ನಿನಗೆ ಯಾವ ತೊಂದರೆಯೂ ಇರುವುದಿಲ್ಲ. ಮನುಷ್ಯನಿಗೆ ಯಾವುದೇ ಪರಿಸ್ಥಿತಿಯನ್ನು ಪರೀಕ್ಷಿಸಿ ಅದರಲ್ಲಿ ತಪ್ಪುಗಳನ್ನು ಹಾಗೂ ಕೆಟ್ಟದ್ದನ್ನು ಹುಡುಕುವುದು ತುಂಬ ಸುಲಭವಾಗಿದೆ. ಆದರೆ ಅದಕ್ಕಿಂತ ಒಳ್ಳೆಯದು, ಯಾವುದೇ ಪರಿಸ್ಥಿತಿ ಇರಲಿ ಅದರಲ್ಲಿ ಒಳ್ಳೆಯತನವನ್ನು ನೋಡುವುದು. ಯಾವುದೇ ಮನುಷ್ಯನಲ್ಲಿ ಇರುವ ಒಳ್ಳೆಯ ಗುಣಗಳನ್ನು ಗುರುತಿಸಿ ಅಭಿನಂದಿಸುವುದು, ಇದನ್ನೇ ಎಲ್ಲರೂ ಮಾಡಬೇಕು. ನನ್ನ ಆಶೀರ್ವಾದಗಳು ಹಾಗೂ ಮಾರ್ಗದರ್ಶನ ನಿನಗೆ ಯಾವಾಗಲೂ ಸಿಗುತ್ತದೆ. ಖುಷಿಯಿಂದ ಇರು,